ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ನೋಡೋಣ ನೆಕ್ಸ್ಟ್ ಸ್ಟೆಪ್ ಏನು ನಡೀತಾ ಇದೆ ಅಂತ. ನೀವು ಲಾಸ್ಟ್ ವೀಡಿಯೋದಲ್ಲಿ ಮೋಲ್ಡ್ ಆಗಿ ಮತ್ತು ಕಾಲಮ್ಮು ಈ ಸ್ಟೇಜಲ್ಲಿ ಕಾಲಮ್ ಹಾಕೋ ಸ್ಟೇಜಿಗೆ ನಿಲ್ಲಿಸಿದ್ದೆ. ಇವಾಗ ನಾವು ಕಾಲಮ್ ಹಾಕ್ಕೊಳ್ತಾ ಇದ್ದೀವಿ. ಕಾಲಮ್ ಹಾಕಿದ ಮೇಲೆ 1-2 ಡೇಸ್ಗೆ ನಾವು ಅದೆಲ್ಲ ರಿಮೂವ್ ಮಾಡಿ, ಒಂದಿನಕ್ಕೆ ರಿಮೂವ್ ಮಾಡ್ತಾರೆ. ನಾವಿವಾಗ ಗೋಡೆಗಳು ಸ್ಟಾರ್ಟ್ ಆಗಿದೆ. ಕೆಲ ಮಾರ್ಕಿಂಗ್ ಮಾಡಿಕೊಡ್ಬೇಕು. ನಮ್ಮ ಮೇಸ್ತ್ರಿಯವರು ಬಂದಿದ್ದಾರೆ, ಎಲ್ಲ ಮಾಡಿಕೊಟ್ಟು ಎಲ್ಲ ಅಲ್ಲೇ ನಿಂತ್ಕೊಂಡು ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನೋಡ್ತಾ ಇರ್ಬೋದು. ಇವಾಗ ಆಲ್ರೆಡಿ 1-2 ಗೋಡೆ ಎದ್ದಿದೆ. ಯಾಕೆ ಇದು 1-2 ದಿನ ಆಗಿದ್ಮೇಲೆ ವಿಡಿಯೋ ಇದು. 1-2 ದಿನ ಆದಮೇಲೆ ಇಷ್ಟು ಬಂದಿದೆ ಅದು ಗೋಡೆಗಳು. ಫಸ್ಟ್ ಫ್ಲೋರಲ್ಲಿ 2 ಡಬಲ್ ಬೆಡ್ರೂಮು, ಒಂದು ದೊಡ್ಡ ಹಾಲ್ ಬರುತ್ತೆ, ಮತ್ತು ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಒಂದು ಕಾಮನ್ ಬಾತ್ರೂಮು, ದೇವ್ರ ಮನೆ, ಕಿಚನ್ನು ಮತ್ತು ಬಾಲ್ಕನಿ 2 ಬರ್ತದೆ. ಒಂದು ಫ್ರಂಟಲ್ಲೊಂದು ಕಿಚನಲ್ಲೊಂದು ಬಾಲ್ಕನಿ ಬರುತ್ತೆ. ಇದು ಇವಾಗ ಗೊತ್ತಾಗಲ್ಲ. ನಾವು ಲಾಸ್ಟ್ ಫಿನಿಷಿಂಗ್ ಮಾಡಿದಾಗ ನಾನು ಈ ವಿಡಿಯೋ ಹಾಕ್ತೀನಿ. ಇದೆಲ್ಲ ಒಳಗಡೆ ಇಂಟೀರಿಯರ್ ಎಲ್ಲ ಹೇಗೆ ಬಂದಿದೆ ಅಂತೆಲ್ಲ. ಈಗ ಸದ್ಯಕ್ಕೆ ಗೋಡೆಗಳು ಕಟ್ಟಾಗ ಅಷ್ಟು ನಿಮ್ಗೆ ಗೊತ್ತಾಗಲ್ಲ ಅಷ್ಟೊಂದು. ಅದು ನಮಗೆ ಒಂದು ಐಡಿಯಾ ಇರುತ್ತೆ ಯಾವ ಥರ ಬರ್ತಾಯಿದೆ ಅಂತ. ನೋಡಿ, ಆಗಲೇ ಸ್ಟೆಪ್ ಬೈ ಸ್ಟೆಪ್ ಒಂದು ಹಂತಕ್ಕೆ ಬಂದಿದೆ. ಇದೆಲ್ಲ ನಾವು 2 ಮಂತ್ಸ್ದೆಲ್ಲ ಒಟ್ಟೊಟ್ಟಿಗೆ ಒಂದು ಸ್ವಲ್ಪ ಚಿಕ್ಕ ವೀಡಿಯೋ ಮಾಡಿ ಹಾಕೋದಿದೆಲ್ಲ. ಮತ್ತು ಫ್ರಂಟ್ ವ್ಯೂಗೂ ಇಲ್ಲಿಂದಲೇ ನಾವು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇದು ಒಂದು ಸೈಡು ಬಾಲ್ಕನಿ ಬರುತ್ತಲ್ಲ, ಅದು ದೊಡ್ಡದಾಗಿದೆ. ಅಲ್ಲಿ ಬರೀ ಗ್ಲಾಸ್ ಹಾಕ್ಸ್ಬಿಟ್ಟು, ಟಫನ್ ಗ್ಲಾಸ್ ಹಾಕ್ಸ್ಬಿಟ್ಟು ಇದು ಮಾಡೋಣ ಅಂದ್ಕೊಂಡಿದ್ದೀವಿ. ಅದು ಈಗೆಲ್ಲ ಫಿನಿಷಿಂಗ್ ಟೈಮಲ್ಲಿ ನಿಮ್ಮ ಪಕ್ಕ ಗೊತ್ತಾಗುತ್ತೆ. ಈಗಿನ್ನ ಎಲ್ಲ ಗೊತ್ತಾಗಲ್ಲ ಅಷ್ಟೊಂದು. ಇದೇ ಹೇಳಿದ ಬಾಲ್ಕನಿ ಫ್ರಂಟ್. ನೋಡಿ, ಇವಾಗ ಗೋಡೆ ಎಲ್ಲ ಎದ್ದಿದೆ. ಎಲ್ಲ ಒಟ್ಟಿಗೆ ತೋರಿಸ್ಬಿಟ್ಟು ಇವಾಗ ಆಗಲೇ ನಿಂಟ್ಲಿಗೆ ಬಂದಿದೆ. ನಿಂಟ್ಲಂದರೆ ಸಜ್ಜೆಗೆಲ್ಲ ಒಂದು ಕೋರ್ಸ್ ಒಂದು 5 ಇಂಚದು ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಡ್ತೀವಿ. ನೋಡಿ, ಎಲ್ಲ ಹಾಕ್ಬಿಟ್ಟಿದ್ವಿ. ವಿಂಡೋ ಮೇಲೆ ಮತ್ತು ಡೋರ್ ಮೇಲೆ ಮತ್ತು ಸಜ್ಜೆಗಳು ಇವೆಲ್ಲ ಬರುತ್ತೆ. ಅದು ಹತ್ತತ್ರ ಮೋಲ್ಡ್ ಹಾಕ್ದಂಗೆ ಆದರೆ 1-2 ಅವರ್ ಕಮ್ಮಿ ಆಗುತ್ತೆ. ಇಲ್ಲ, ಕ್ಯೂರಿಂಗು ನಮ್ಗೆ ಇಂಪಾರ್ಟೆಂಟ್. ತುಂಬ ಒಂದೊಂದು ವೀಕ್ ಮಾಡ್ತಾನೇ ಇರಬೇಕು ಕಂಟಿನ್ಯೂಸ್ ಆಗಿ. ಹಾಗೆ ನಾವು 1 HP ಸಬ್ಮರೀನ್ ಮೋಟ್ರೆ ಹಾಕಿರೋದು. ಸ್ವಲ್ಪ ಫಾಸ್ಟಾಗಿ ನೀರು ಫಾಸ್ಟಾಗಿ ಬರುತ್ತೆ, ಬೇಗ ಕ್ಯೂರಿಂಗ್ ಆಗುತ್ತೆ. ಅವ್ರಿಗೂ ನೀರು ಬಿಡೋರಿಗೂ ಒಂದು ಸ್ವಲ್ಪ ಖುಷಿ ಇರುತ್ತೆ. ಬೇಗ ಬಂದರೆ, ನಿಧಾನಕ್ಕೆ ಬಂದರೆ ಅವ್ರಿಗೂ ಬೇಜಾರೇ. ನೆಕ್ಸ್ಟ್ ಮೋಲ್ಡಿಗೆ ರೆಡಿ ಆಗಬೇಕಂದ್ರೆ ಈಗ ಸ್ಟೆಪ್ಗಳು ಸ್ಟಾರ್ಟ್ ಆಗಬೇಕು. ಅಲ್ಲಿಗೆ ಮೇಲೆ ಹತ್ತೋದಕ್ಕೆ ಈಗ 10 ಕೋರ್ಸ್ ಗೋಡೆ ಬಂದಿದೆ ಅಲ್ವಾ. ಈಗ ಸಜ್ಜೆ ಆದಮೇಲೆ ಈಗ ನೆಕ್ಸ್ಟ್ ಇನ್ನೊಂದು 2 ಕೋರ್ಸ್ ಗೋಡೆ ಬರುತ್ತೆ. ಅದ್ರ ಮೇಲೆ ಮತ್ತೆ ಬೀಮ್ ಬರುತ್ತೆ. ಹಾಗಾಗಿ ಟೋಟಲ್ 10 ಫೀಟ್ ಬರುತ್ತೆ ಅದು ಒಂದು ಮೋಲ್ಡ್ಗೆ. ಇವಾಗ ಸಜ್ಜೆ ಆದಮೇಲೆ ನೆಕ್ಸ್ಟ್ ಗೋಡೆಗಳು ಸ್ಟಾರ್ಟ್ ಆಗಿದೆ. ಗೋಡೆಗಳು ನೀವು ನೋಡ್ತಾ ಇರ್ಬೋದು. ಗೋಡೆಗಳು ಆಗಿ ಇವಾಗ ನಾವು ಮೋಲ್ಡ್ವರೆಗೂ ಬಂದುಬಿಟ್ಟಿದ್ದೀವಿ. ಇದೆಲ್ಲ 1 ದಿನ ಆಗಿರುತ್ತೆ ಮೋಲ್ಡು. ಲಾಸ್ಟ್ ವೀಡಿಯೋದಲ್ಲೂ ನಿಮ್ಗೆ ಹೇಳಿದ್ದೀನಿ ಮೋಲ್ಡ್ ಅದನ್ನೇ ತೋರಿಸಿ. 2 ದಿನ 3 ದಿನ ಮೋಲ್ಡ್ಗೆ ಹಾಕ್ಕೊಳ್ತಾರೆ. ದಿನ ಇದು ಇನ್ನೊಂದು ದಿನ. ಚಾಪೆ ಬಂದು 1 ಅಡಿಗೆ 4 ರೂಪಾಯಿ ತೊಗೊಳ್ತಾರೆ. ನಮ್ಮದು 1200 ಸ್ಕ್ವೇರ್ ಫೀಟು ನಾವು ಕಟ್ತಾ ಇರೋದಲ್ವ. ಇಂಟು 4 ಅಂದರೆ 4800 ರೂಪಾಯಿ ಆಗುತ್ತೆ. ನಾವು ಪ್ರತಿ ಮೋಲ್ಡ್ಗೂ 1 ತಿಂಗಳು 10 ಡೇಸ್ ಆಗುತ್ತೆ. ಪ್ರತಿ ಮೋಲ್ಡ್ಗೂ ನಾವು ಸ್ಟೀಲ್ ರೇಟ್ ಬಂದು ಚೇಂಜಸ್ ಇದ್ದೇ ಇರುತ್ತೆ. ಮಿನಿಮಮ್ ಅಂದರೂ ಒಂದು 2000ದಿಂದ 5000ವರೆಗೂ ಸ್ಟೀಲ್ ರೇಟ್ ಚೇಂಜಸ್ ಆಗುತ್ತೆ.
ಮತ್ತು ಪೈಪ್ಗಳು 1 ಇಂಚ್ ಪೈಪು ಎಲೆಕ್ಟ್ರಿಕ್ ಪೈಪ್ ಬಂದು 50 ರುಪೀಸ್ ಬರುತ್ತೆ. ಇನ್ನೊಂದು 40 ರುಪೀಸ್, ಅದು 3/4 ಇಂಚ್ ಪೈಪ್. ಈಗ ಅವ್ರು ಹಾಕ್ತಿರೋದು 1 ಇಂಚ್ ಪೈಪ್. ಇದು 1 ಇಂಚ್ ಪೈಪೆಲ್ಲ 2 ವೈರೆಲ್ಲ ಬರುತ್ತಲ್ಲ, ಅದಕ್ಕೆ 1 ಇಂಚ್ ಪೈಪ್ ಯೂಸ್ ಮಾಡ್ತಾರೆ. ಮತ್ತು UPS ಪಾಯಿಂಟ್ ಬಿಟ್ಟರೆ ನಮಗೆ ಡಬಲ್ ಖರ್ಚು. ಸ್ವಲ್ಪ 2 ಲೈನ್ ಬಂದೇ ಬರುತ್ತೆ, 2 ವೈರು ಒಂದು UPS ಇತ್ತು ಅಂದರೆ. ಅಂದರೆ ಡೈರೆಕ್ಟ್ ಪವರ್ ಒಂದರಲ್ಲಿ ಬಂದರೆ ಇನ್ನೊಂದು ನಾವು ಇದೆಲ್ಲ ಮಿಸ್ ಮಾಡಿಬಿಟ್ಟು ಅದನ್ನು ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನು ಈ ಥರ ಪಾಯಿಂಟ್ಗಳೆಲ್ಲ ಮಿಸ್ ಮಾಡಿ ಮಿಕ್ಕಿದ ಲೈಟಿಂಗ್ಸು ಫ್ಯಾನ್ಸ್ಗಳಿಗೆಲ್ಲ UPS ಕನೆಕ್ಟ್ ಮಾಡ್ತಾರೆ. ಎಲೆಕ್ಟ್ರಿಷಿಯನು ನಮ್ಗೆ ತುಂಬ ಒಳ್ಳೆಯವ್ರು ಸಿಕ್ಕಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾವು ಹೇಳಂಗೆ ಇಲ್ಲ, ಅವರು ನಾವಿಲ್ಲ ಅಂದರೂ ಪರವಾಗಿಲ್ಲ, ಅಷ್ಟು ನೀಟಾಗಿ ಕೆಲಸ ಮಾಡ್ಕೊಂಡು ಬರ್ತಾರೆ ಅವರು. ಕನಕಪುರ ಸೈಡ್ ಇರೋರು. ನೀವು ನೋಡ್ತಾ ಇರ್ಬೋದಲ್ಲ, ಎಲೆಕ್ಟ್ರಿಕ್ ಪೈಪ್ಗಳು ಮೋಲ್ಡ್ ಒಳಗಡೆ ಹೇಗೆ ಹಾಕ್ತಾರೆ ಅನ್ನೋದೆಲ್ಲ, ಮತ್ತು ಅದೆಲ್ಲ ಕಂಬಿಯಾಗಿ ಕಟ್ಟಬೇಕು. ಅದೆಲ್ಲ ಇಲ್ಲ ಅಂದರೆ ಅದು ನಾವು ಮೋಲ್ಡಲ್ಲಿ ಈಗ ಕಾಂಕ್ರೀಟ್ ಸುರಿಯೋ ಟೈಮಲ್ಲಿ ಶಿಫ್ಟ್ ಆಗಿಬಿಡ್ತವೆ. ಶಿಫ್ಟ್ ಆಗೋದು ಮತ್ತು ಒಡೆದೋದ್ರೆ ಅದರೊಳಗಡೆ ತುಂಬ್ಕೊಂತಂದರೆ ತುಂಬ ಕಷ್ಟ. ಮತ್ತು ಇದೆ, ಆದ್ದರಿಂದ ಇದನ್ನು ತುಂಬ ಹುಷಾರಾಗಿ ಮತ್ತು ಟೈಟಾಗಿ ಕಟ್ಬಿಟ್ಟು ಎಲ್ಲ ಮಾಡ್ತಾರೆ. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ವೀಡಿಯೋಗಳನ್ನ ನಾನು ಹಾಕ್ತಾ ಬರ್ತಾಯಿದ್ದೀನಿ. ಅದರಲ್ಲಿ ಕೆಲವೊಂದು ಮಿಸ್ ಆಗಿರ್ಬೋದು, ಆಲ್ಮೋಸ್ಟ್ ಹಾಕಿರ್ತೀನಿ. ಇವಾಗ ನೀವು ಇಲ್ಲಿವರೆಗೂ ನೋಡಿದ್ದೀರಲ್ಲ, ಸಾಕು ಚಿಕ್ಕ ವೀಡಿಯೋ. ಇನ್ನು ನೆಕ್ಸ್ಟ್ ಸ್ಟೆಪ್ ಅದು ನೆಕ್ಸ್ಟ್ ಹಾಕ್ತೀನಿ. ನೆಕ್ಸ್ಟ್ ಮೋಲ್ಡ್ ಪೂಜೆದಿದೆ, ಆ ಪೂಜೆದೊಂದು 2-3 ನಿಮಿಷ ಇದೆ, ಅದನ್ನು ಹಾಕ್ಬಿಟ್ಟು ನೆಕ್ಸ್ಟ್ ವೀಡಿಯೋನ ಹಾಕ್ತೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್ ಫ್ರೆಂಡ್ಸ್.